ವಾವ್, ಇದು ಬಾರ್ಬಿಕ್ಯೂ ನೇಷನ್ ಸ್ಪೆಷಲ್ ರೆಸಿಪಿ. ನಿಮ್ಮ ಮನೇಲಿ ಟ್ರೈ ಮಾಡ್ಬೋದು. ಇದು ತುಂಬಾ ಯಮ್ಮಿ, ಕ್ರಂಚಿ, ಕ್ರೀಮಿ ಆಗಿರುತ್ತೆ. ಇದರ ಹೆಸರು ಕಾಜನ್ ಪೊಟ್ಯಾಟೊ ರೆಸಿಪಿ. ನೀವು ಟ್ರೈ ಮಾಡಲೇಬೇಕು. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಅಕ್ಷುಸ್ ಕಿಚನ್ ಇನ್ ಅಕ್ಷುಸ್ ಲೈಫ್ ಸ್ಟೈಲ್ ಚಾನಲ್. ಇವತ್ತಿನ ಬಾರ್ಬಿಕ್ಯೂ ನೇಷನ್ ಸ್ಪೆಷಲ್ ಕಾಜನ್ ಪೊಟ್ಯಾಟೊ ರೆಸಿಪಿ ಶುರು ಮಾಡುವ ಬನ್ನಿ. ನೋಡಿ, ಇವತ್ತಿನ ರೆಸಿಪಿಗೆ ನಮಗೆ ಬೇಬಿ ಪೊಟ್ಯಾಟೋಸ್ ಬೇಕಾಗಿದೆ. ಯೂಶ್ವಲಿ ಪೊಟ್ಯಾಟೋಸ್ ನಮ್ಮ ಈ ರೆಸಿಪಿಗೆ ನೋಡಿ ಈ ಸೈಜಲ್ಲಿ ಇದ್ದರೆ ಒಳ್ಳೆಯದು. ಇಷ್ಟು ದೊಡ್ಡ ಆದರೂ ಪರವಾಗಿಲ್ಲ, ಅದನ್ನು ಕಟ್ ಮಾಡಿ ಯೂಸ್ ಮಾಡಬೇಕು. ಆದರೆ ಆದಷ್ಟು ಸಣ್ಣ ಬೇಬಿ ಪೊಟ್ಯಾಟೋಸ್ ಯೂಸ್ ಮಾಡಲಿಕ್ಕೆ ಟ್ರೈ ಮಾಡಿ. ನಾನು ಇಷ್ಟು ಪೊಟ್ಯಾಟೊ ಯೂಸ್ ಮಾಡ್ತಿದ್ದೇನೆ. ನಾವೀಗ ಪ್ರೆಷರ್ ಕುಕ್ಕರ್ಗೆ ಚೆನ್ನಾಗಿ ಕ್ಲೀನ್ ಮಾಡಿರುವ ಬೇಬಿ ಪೊಟ್ಯಾಟೋಸ್ ಹಾಕುವ. ಪೊಟ್ಯಾಟೋಸ್ ಕ್ಲೀನ್ ಇರದಿದ್ದರೆ ಈ ರೀತಿ ಎಲ್ಲ ಪೊಟ್ಯಾಟೋಸ್ ಸಿಪ್ಪೆ ತೆಗೆದು ಕೂಡ ಈ ರೆಸಿಪಿ ನೀವು ಟ್ರೈ ಮಾಡ್ಬೋದು. ಪೊಟ್ಯಾಟೋಸ್ ಕಂಪ್ಲೀಟ್ ಮುಳುಗೋವರೆಗೆ ನೀರು ಆ್ಯಡ್ ಮಾಡಿ. ಇದಕ್ಕೆ ಈಗ ಮುಚ್ಚಳ ಮುಚ್ಚಿ 2 ವಿಸಿಲ್ ಬರಬೇಕು. ಈಗ ಬೇಬಿ ಪೊಟ್ಯಾಟೋಸ್ ಫ್ರೈ ಮಾಡಲಿಕ್ಕೆ ನಾವು ಬ್ಯಾಟರ್ ರೆಡಿ ಮಾಡುವ. ಅರ್ಧ ಬೌಲಷ್ಟು ಕಾರ್ನ್ಫ್ಲೋರ್ ಆ್ಯಡ್ ಮಾಡಿ, ಅರ್ಧ ಬೌಲಷ್ಟು ಮೈದಾ ಹಿಟ್ಟು, ಅರ್ಧ ಸ್ಪೂನ್ ಚಿಲ್ಲಿ ಫ್ಲೇಕ್ಸ್, 1 ಸ್ಪೂನ್ ಆರ್ಗ್ಯಾನೋ ಫ್ಲೇಕ್ಸ್ ಮತ್ತು 1 ಸ್ಪೂನ್ ವೈಟ್ ಪೆಪ್ಪರ್ ಇರದಿದ್ದರೆ ಬ್ಲ್ಯಾಕ್ ಪೆಪ್ಪರ್ ಯೂಸ್ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಗಂಟು ಹಿಡಿಯದಂತೆ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡ್ತಾ ಬನ್ನಿ. ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಬ್ಯಾಟರ್ ಸ್ವಲ್ಪ ಸಹ ಗಂಟು ಹಿಡಿಲಿಲ್ಲ. ಅದಕ್ಕೆ ನೀವು ಬ್ಯಾಟರ್ ರೆಡಿ ಮಾಡಬೇಕು. ಈಗ ಪ್ರೆಷರ್ ಕುಕ್ಕರ್ ಕಂಪ್ಲೀಟ್ ಕೂಲ್ ಆದಮೇಲೆ ಓಪನ್ ಮಾಡಿ. ನೋಡಿ, ಪೊಟ್ಯಾಟೊ ಸರಿಯಾಗಿಯೇ ಬೆಂದಿದೆ. ಪೊಟ್ಯಾಟೊ ಈ ರೀತಿ ಪ್ಲೇಟಲ್ಲಿ ಹಾಕಿಟ್ಟಿದ್ದೇನೆ. ಇದು ತಣ್ಣಗಾದ್ಮೇಲೆ ನಾವು ಸ್ಮ್ಯಾಶ್ ಮಾಡುವ. ಪೊಟ್ಯಾಟೊ ಕಂಪ್ಲೀಟ್ ಕೂಲ್ ಆಗಿದೆ. ಈಗ ನಾವು ಸ್ಮ್ಯಾಶಿಂಗ್ ಸ್ಟಾರ್ಟ್ ಮಾಡುವ. ನೋಡಿ, ಈ ರೀತಿ ನಾವು ಎಲ್ಲ ಪೊಟ್ಯಾಟೊ ಸ್ಮ್ಯಾಶ್ ಮಾಡುವ. ಮತ್ತು ತುಂಬ ಲೈಟಾಗಿ ಒತ್ತಿರಿ. ಮತ್ತು ದೊಡ್ಡ ಗಾತ್ರದ ಪೊಟ್ಯಾಟೊ ಇದ್ದರೆ ಈ ರೀತಿ 2 ಡಿವಿಷನ್ ಮಾಡಿ ಪ್ರೆಸ್ ಮಾಡಿ. ಈಗ ಎಲ್ಲ ಪೊಟ್ಯಾಟೊ ಸ್ಮ್ಯಾಶ್ ಮಾಡಿ ರೆಡಿಯಾಗಿದೆ. ಈಗ ಒಂದು ಬಾಣಲೆಯಲ್ಲಿ ಎಣ್ಣೆ ಚೆನ್ನಾಗಿ ಬಿಸಿ ಮಾಡಿ. ಆಗ ರೆಡಿ ಮಾಡಿರೋ ಬ್ಯಾಟರ್ನೊಂದಿಗೆ ಬೇಬಿ ಪೊಟ್ಯಾಟೋಸ್ ಈ ರೀತಿ ಚೆನ್ನಾಗಿ ಡಿಪ್ ಮಾಡಿ. ಆಯಿಲ್ ಚೆನ್ನಾಗಿ ಬಿಸಿ ಆದಮೇಲೆ ಒಂದೊಂದಾಗಿ ಬೇಬಿ ಪೊಟ್ಯಾಟೋಸ್ ಎಣ್ಣೆಗೆ ಬಿಡ್ತಾ ಬನ್ನಿ. ನೋಡಿ, ಒಂದು ಸೈಡ್ ಇಷ್ಟು ಫ್ರೈ ಆದಮೇಲೆ ಇನ್ನೊಂದು ಸೈಡ್ ಕೂಡ ತಿರುಗಿಸಿ ಅಷ್ಟೇ ಫ್ರೈ ಮಾಡ್ಕೊಳ್ಳಿ. ಆಪ್ಷನಲ್, ಬೇಕಿದ್ದರೆ ಸ್ವಲ್ಪ ಬಟರ್ ಆ್ಯಡ್ ಮಾಡ್ಬೋದು, ಆಗ ಒಳ್ಳೆ ಫ್ಲೇವರ್ ಬರುತ್ತೆ. ಇದೀಗ ಚೆನ್ನಾಗಿ ಫ್ರೈ ಆದಮೇಲೆ ತೆಗೀರಿ. ಇದೀಗ ನಾವು ಪೊಟ್ಯಾಟೊ ಫ್ರೈಸ್ ಮೇಲೆ ಹಾಕಲಿಕ್ಕೆ ಒಂದು ಒಳ್ಳೆ ಸಾಸ್ ರೆಡಿ ಮಾಡುವ. ಅದಕ್ಕೆ 1/2 ಬೌಲಷ್ಟು ಎಗ್ಲೆಸ್ ಮಯೋನೈಸ್ ನಾನು ಯೂಸ್ ಮಾಡ್ತಿದ್ದೇನೆ. 1/2 ಸ್ಪೂನ್ ಚಿಲ್ಲಿ ಫ್ಲೇಕ್ಸ್, 3/4 ಸ್ಪೂನಷ್ಟು ವೈಟ್ ಪೆಪ್ಪರ್ ಪೌಡರ್, ಇಲ್ಲದಿದ್ದರೆ ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಯೂಸ್ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಆರ್ಗ್ಯಾನೋ ಫ್ಲೇಕ್ಸ್, ಒಂದು 3/4 ಸ್ಪೂನಷ್ಟು ಆನಿಯನ್ ಪೌಡರ್, ಹಾಗೆ 3/4 ಸ್ಪೂನ್ ಗಾರ್ಲಿಕ್ ಪೌಡರ್, 1/2 ಸ್ಪೂನ್ ಚಿಲ್ಲಿ ಪೌಡರ್, 1 ಸ್ಪೂನ್ ಚಿಲ್ಲಿ ಸಾಸ್. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ನಾವೀಗ 3 ಸ್ಪೂನಷ್ಟು ಮಿಲ್ಕ್ ಆ್ಯಡ್ ಮಾಡುವ. ನೋಡಿ, ನನಗೆ ಈ ಸಾಸ್ ದಪ್ಪ ಅನಿಸಿದ್ದಕ್ಕೆ ಇನ್ನೂ 2 ಸ್ಪೂನ್ ಮಿಲ್ಕ್ ಆ್ಯಡ್ ಮಾಡ್ತಿದ್ದೇನೆ. ನಾನಿಲ್ಲಿ ಒಟ್ಟಿಗೆ 5 ಸ್ಪೂನಷ್ಟು ಮಿಲ್ಕ್ ಆ್ಯಡ್ ಮಾಡಿದ್ದೇನೆ. ನಿಮಗೆ ಎಷ್ಟು ಅದಕ್ಕೆ ಈ ಸಾಸ್ ಬೇಕು ಅಷ್ಟು ಮಿಲ್ಕ್ ಆ್ಯಡ್ ಮಾಡಿರಿ. ನೋಡಿ, ಅದಕ್ಕೆ ನಿಮ್ಮ ಸಾಸ್ ರೆಡಿಯಾಗಿದ್ದರೆ ತುಂಬಾ ಪರ್ಫೆಕ್ಟ್ ಆಗಿರುತ್ತೆ. ಇದೀಗ ಸರ್ವಿಂಗ್ ಟೈಮ್. ಈ ಸಾಸನ್ನು ಈ ರೀತಿ ಎಲ್ಲ ಪೊಟ್ಯಾಟೋಸ್ ಮೇಲೆ ಸ್ಪ್ರೆಡ್ ಮಾಡಿ. ಈ ರೆಸಿಪಿ ನೀವು ತಪ್ಪದೆ ಟ್ರೈ ಮಾಡಲೇಬೇಕು. ಇದು ತುಂಬಾ ಕ್ರಿಸ್ಪಿ, ಯಮ್ಮಿ, ಕ್ರೀಮಿ ಆಗಿರುತ್ತೆ. ಈ ರೆಸಿಪಿಯನ್ನು ನೀವು ಬಾರ್ಬಿಕ್ಯೂ ನೇಷನ್ ಹೋಗಿಯೇ ತಿನ್ನಬೇಕಾಗಿಲ್ಲ, ನಿಮ್ಮ ಮನೆಯಲ್ಲಿಯೇ ಈ ರೀತಿ ಟ್ರೈ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಗಾರ್ನಿಷ್ ಪರ್ಪಸ್ಗೆ ಸ್ವಲ್ಪ ಆನಿಯನ್ ಮತ್ತು ಆರ್ಗ್ಯಾನೋ ಫ್ಲೇಕ್ಸ್ ಮೇಲೆ ಆ್ಯಡ್ ಮಾಡಿದ್ದೇನೆ.
ನನ್ನ ಈ ಬಾರ್ಬಿಕ್ಯೂ ನೇಷನ್ ಸ್ಪೆಷಲ್ ಕಾಜೂನ್ ಪೊಟೆಟೊ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್, ಲೈಕ್ ಹಾಗೂ ಶೇರ್ ಮಾಡಿರಿ. ಬಾಯ್ ಫ್ರೆಂಡ್ಸ್, ಟೇಕ್ ಕೇರ್.